So talking about the issues that I faced, first issue was the rattling sound so fast just out of the showroom. ಹೊರಗೆ ಬಂದಿದ ತಕ್ಷಣವೇ ನನಗೆ ಫಸ್ಟ್ ಫೀಲ್ ಆಗಿದೆ ಅಂದರೆ ಇದು ರ್ಯಾಟ್ಲಲ್ಲಿ ತುಂಬ ಮಾಡ್ತಿತ್ತು. ಅಂದರೆ ಐ ಕುಡಂಟ್ ಇವನ್ ಟೇಕ್ ಇಟ್ ಮ್ಯಾನ್, ಅದು ಅಷ್ಟು ಇರಿಟೇಟ್ ಆಗ್ತಿತ್ತು ಸೌಂಡು. ದೆನ್ ಲೇಟರ್ ಆನ್ ಅದನ್ನು ನಾನು ರಿಪೇರ್ ಸಹ ಮಾಡಿದ್ದೇನೆ, ನಾನೇ ಸರಿ ಮಾಡಿದ್ದು, DIY ಎಲ್ಲ ಮಾಡಿ ಅದೆಲ್ಲ ಮಾಡಿದ್ದೇನೆ. ಸೊ ಐ ಆಲ್ಸೋ ಮೇಡ್ ಅ ರೀಲ್ ಆನ್ ದ್ಯಾಟ್. ಅದರ ಬಗ್ಗೆ ಒಂದು ರೀಲ್ ಸಹ ಮಾಡಿದೆ, ನೀವು ನೋಡಿ ರೀಲ್, ಅದನ್ನು ಹೇಗೆ ನಾನು ಸರಿ ಮಾಡಿದೆ ಅಂತ. ಇದು ಸೌಂಡ್ ತುಂಬ ಸೌಂಡ್ ಆಗ್ತಿತ್ತು, ಟ್ರ್ಯಾಟ್ಲಿಂಗ್ ಇಶ್ಯೂ ನಂಗೆ ಇರಿಟೇಟ್ ಹೋಗಿತ್ತು. ಬಟ್ ಅದೀಗ ಫಿಕ್ಸ್ ಆಗಿದೆ.